चक्रहस्ताये नमः शंखहस्ताये नमः विरानाये नमः विद्युत्प्रभाये नमः विद्याप्रदायिन्ये नमः सदानन्दाये नमः सर्वलोकप्रियाये नमः सर्वदेवप्रियाये नमः सुदेवताये नमः शुद्धवर्णाये नमः शुद्धबन्धारकाये नमः वन्दिताये नमः ईशबुद्धपूजिताये नमः श्री महालक्ष्मी नमः सिद्धलक्ष्मी नमः श्री वरलक्ष्मी नमः ओम लक्ष्मी नमः ओम पद्माये नमः ओम ब्रह्माचिताये नमः ओम खड्गधराये नमः ओम गदाधराये नमः ओम धनुर्धराये नमः ओम वरलक्ष्मी नमः ओम विजयलक्ष्मी नमः ओम सरस्वती नमः ओम शांति लक्ष्मी नमः ओम सकल साम्राज्यलक्ष्मी नमः ओम अष्टलक्ष्मी नमः ओम धनलक्ष्मी नमः ओम पद्मालयाये नमः ओम कमलाये नमः ओम हरिप्रियाये श्री वरमहालक्ष्मी देवताभ्यो नमः अष्टोत्तरशतनामपूजां समर्पयामि शतनामपूजां समर्पयामि ओम धूपः वरमहालक्ष्मी देवताभ्यो नमः स्थापितः पश्य नारिकेल कदलीफल दाननीफल जीवानि समर्पयामि महानैवेद्यं चेत् घण्टानादं कुर्यात् घण्टोडं समर्पयामि हस्तवृक्षाय समर्पयामि पुनरागमनं समर्पयामि ज्ञानवाहनादि सर्वोपचारपूजां समर्पयामि ॐ भोगीवसर्वान्तं सर्वोर्गुणहयं वन्दामूलं
महागणपतये नमः प्रार्थनां समर्पयामि या देवी सर्वभूतेषु ज्योतिरूपेण संस्थिता नमस्तस्यै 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 नमो नमः या देवी सर्वभूतेषु लक्ष्मीरूपेण संस्थिता नमस्तस्यै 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 नमो नमः सर्वमङ्गलमाङ्गल्ये शिवे सर्वार्थसाधके शरण्ये त्र्यम्बके गौरी नारायणे नमोस्तुते नमस्ते महामाये श्रीपीठे सुरपूजिते शङ्खचक्रगदाहस्ते श्रीमहालक्ष्मी नमोस्तुते श्रीमहालक्ष्मी नमः प्रसन्नकाले मनसोभिष्ट प्रार्थना किं धर्मगरिष्ये और देवರ ಪ್ರಾರ್ಥನೆ ಪ್ರಸನ್ನ ಕಾಲ ಅಂಚಿನ ಹೊರತುಡು ಭಗವಂತನ ನಮ್ಮ ಸ್ಮರಣೆ ಮಂದಿರದ ಆಟ ಆರಂಭದ ಈ ಪುರ್ತಮಠ ದಾದ ಸೇವೆ ಮಂದನ ಐದು ಸ್ವೀಕಾರ ಮಂದಿದ್ದು ಆರು ಪ್ರಸನ್ನರಾಗುತ್ತೇವೆ ಐದು ಮೂಜು ಹೊರತು ದೇವರಿನ ಸ್ಮರಣೆ ಮಂದಿದೆ ಆರಂಭದ ಫಲಕಾನಿಕೆ ಒಂದು ಸ್ಮರಣೆ ಮಂದ ಮಧ್ಯಭಾಗದ ದೇವರಿನ ಶ್ಲೋಕಮುಖ ತೆಗೆದು ಬಂದಿಲ್ಲಕತೆ ಸರ್ವೇ ಜನ ಸುಖಿನೋ ಭವಂತು ದಯಗೊಂಡ ನಂಟು ಮಾತ್ರತ್ತೆ ಇಲ್ಲಿ ಬರ್ತಿನಾಗಲಿ ಇದು ಮಾತರಿಲ್ಲ ಎಡ್ಡೆಹುಡು ವರಮಹಾಲಕ್ಷ್ಮಿ ದೇವಿಯನ್ನ ಪರಿಪೂರ್ಣ ಅನುಗ್ರಹ ವರವನ್ನ ಅನುಗ್ರಹ ಅಂತೇಳಿ ಮಹಾಲಕ್ಷ್ಮಿ ದೇವಿಯನ್ನ ಆರಾಧನೆ ಮಾಡಿದಾಗ ಈ ಕೊಂಚ ಶುದ್ಧವಾದ ಸ್ಥಾನಕ್ಕೂ ಆರಾಧನೆ ಮಾಡ್ತೀವಿ ನಮಗೂ ಜೀವನಕ್ಕೆ ಕೊಡ್ತಿನಂಚಿನ ಸೌಕರ್ಯ ಕೊಡುತ್ತಾಣ ನನಗೂ ಕೊಡ್ತಿನಂಚಿನ ಸ್ಥಾನಮಾನ ನಮ್ಮ ತಯಾರು ಆ ತಯಾರು ಇಚ್ಛೆ ಮಾಡುವ ಉಳ್ಕೊಂಡು ಬರ್ತದೆ ಅವು ಫಸ್ಟ್ ನಮಗೆ ಜ್ಞಾನ ಕೊಡುದು ನಂಗೆ ಗೊತ್ತು ನೀರು ಬಂದು ನಾನು ಮಾತ್ರ ದೇವರ ಕೊಡ್ತೇವೆ ದೇವರ ಅನುಗ್ರಹ ಮಾತ್ರ ಗೊತ್ತು ಕೂಡ ಜನ್ಮ ಕೊಟ್ಟು ನಂಚಿನ ಅಪ್ಪ ಆಗಲು ಜನ್ಮನೇ ಕೊಡ್ತೀನಿ ನಾನು ದಾಳ ಪಡೆಯಲು ಸಾಧ್ಯ ಆ ಜನ್ಮ ಗುರಿಬಕ್ಕ ಆಗಲು ನನಗೆ ದಾದಪುರ ಕೊಡ್ತೇವೆ ಅಂದ ಬಾಳೆ ಫಸ್ಟ್ ಆರಂಭನೇ ಅದು ಗೋಡಿತ್ತಿನಂಚಿನ ಆಹಾರ ಐವತ್ತ ವಿದ್ಯೆ ಐವತ್ತ ಧಾನ್ಯ ಐವತ್ತ ಸಂಪತ್ತು ಸೂರ್ಯ ನಮ್ಮ ಹುಟ್ಟಿದ ಕಡೆ ನಮ್ಮ ಸಂಪತ್ತು ಬರುತ್ತೆ ಅವಾಗ ಆ ಸಂಪತ್ತು ನನಗೆ ಗೋಡಿದ್ದೀನಿ ಏನು ಕೂಡ ದೊಡ್ಡ ಸಂಪತ್ತು ಗೊತ್ತಿ ನೀರು ಬಂದು ನಾನು ಜನ್ಮ ಕೊಟ್ಟು ಅವಾಗ ಸ್ವಲ್ಪ ನೀರು ಬಂದು ನಾನು ದೇವರೊಟ್ಟಿ ದಿಗಿಯರು ಜನ್ಮ ಕೊಟ್ಟು ಅವಾಗ ಎಂಚ ಬರ್ಪೇರು ಬಂದು ನಾನು ದೇವರ ಅನುಗ್ರಹ ಮುಖಾಂತರವಾದ ಕೊಡ್ತೇವೆ ದೇವರಿಂದ ನಾಮಸ್ಮರಣೆ ಮುಖಾಂತರವಾದ ಐತ ಫಲನ ಪಡೆಯುವುದು ಆ ಫಲ ಪಡೆಯುವುದರಿಂದ ನಂಗೆ ಪಡೆದಿನ ಸೌಕರ್ಯ ಕೂಡ ನಂಗೆ ಹೋದರೆ ಶಕ್ತಿ ಪ್ರಾಪ್ತಿಯಾಗುತ್ತೆ ಅದಕ್ಕೋಸ್ಕರವಾದ ವಿಶೇಷವಾದ ದೇವರಿಂದ ನಂಬಿಕೆ ತಿಳಿದು ಆರಾಧನೆ ಮಾಡಿಕೊಡು ಹಿರಿಯರಿಂದ ಆರಾಧನೆ ಮಾಡಿಕೊಡು ದೇವರನ್ನ ಅನುಗ್ರಹ ಪೂಜೆ ಪುನಸ್ಕಾರ ದೇವರಿಗೆ ಸ್ಮರಣೆ ಹಿರಿಯರನ್ನ ಆರಾಧನೆ ಮಾಡಿದಾಗ ಅದು ಪ್ರಾಯ ಹಾಗೆ ಇಂಪೋರ್ಟೆಂಟ್ ಅವೇ ಆರಾಧನೆ ಅವಾಗ ಪುಣ್ಯದ ಫಲ ನನಗೆ ಪ್ರಾಪ್ತಿಯಾಗುತ್ತೆ ಕೆರೆಯ ನೀರನ್ನು ಕೆರೆಗೆ ಚೆರೆಗೆ ನನಗೆ ಗೊತ್ತೇ ಭಗವಂತ ಅವಾಗ ಆರ್ಯ ನಮ್ಮನ್ನು ಅರ್ಪಣೆ ಮಾಡೋದಿಲ್ಲೇ ಯಾರು ದಾದ ಮಾಡ್ತೀರು ಅಂತ ನಮ್ಮ ಅಂತೆ ಕೊನೆ ಕೂಡ ವ್ಯರ್ಥ ಮಾಡ್ಕೊಂಡಿದ್ದೀವಿ ಮಾತೆಗಳಿಗೆ ಉಪಯೋಗ ಮಾಡ್ಕೊಂಡಿದ್ದೇವೆ ಅನ್ನೋದು ಐದು ನನ್ನ ಅನುಗ್ರಹ ಮಾಡ್ಕೊಂಡೇ ಕೊಡ್ತೇವೆ ಐದು ಆದ ಅನುಗ್ರಹ ಕೊಡುವುದಾದ ಈಗ ನಮ್ಮ ಸತ್ಕರ್ಮಗಾರಿಗಳಿಗೆ ಸ್ನಾನ ಕೊಡ್ತಾ ಆರಾಧನೆ ಮಾಡಿಕೊಡುವುದು ನನಗೆ ಕುಳ್ಳರ ಸ್ನಾನಮಾನವು ಕುಳ್ಳರ ಒಂದು ಇಲ್ಲಿ ಹೋಡು ಇಲ್ಲದ ನಮಗೆ ಜೀವನ ಮಾಡ್ತಾರೆ ಎಲ್ಲ ರೀತಿಯ ಜ್ಞಾನ ಕೊಡು ವಿದ್ಯೆ ಕೊಡು ಕಟ್ಟೋಡು ಅಂತ ಆ ವಿದ್ಯೆ ಇತ್ತು ನಾಡ ಯಾವುದು ಕಟ್ಟೋಡು ನಾಡ ಸಂಪತ್ತು ನಾವು ಆ ಸಂಪತ್ತು ಕೂಡ ಇರ್ತದೆ ವಿದ್ಯೆ ಇರ್ತದೆ ಪ್ರಾಪ್ತಿ ಆದ ನಮಗೆ ಪೂರ ಪಡೆಯುವಂತ ಬಂದ ಸಾಧ್ಯ ಅವಾಗ ನನಗೆ ಇನ್ನು ಅನುಭವಿಸುವಂತಿನ ಶಕ್ತಿ ಇಲ್ಲ ಮನಸ್ಸಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಆಗಿತ್ತು ಆಚರಣೆ ಮಾಡ್ಕೊಳ್ಳೋಂಚಿನ ಶಕ್ತಿ ಇರುವುದು ಅವಾಗ ನಾನು ಮಲ್ಕೊಂಡು ನಾಡ ಅಲ್ಪ ಮಸ್ತು ಸಾರ್ವಜನಿಕವಾದ ಮಾರ್ಗದಲ್ಲಿ ಒಗ್ಗಟ್ಟು ಮಲ್ಕೊಂಡು ನಮ್ಮಲ್ಲ ಇದು ಭಾಗ್ಯ ಅಂದ್ರೆ ಒಟ್ಟಿಗೆ ಮಲ್ಗ ಅವಾಗ ಒಟ್ಟಿಗೆ ಭಾಗ್ಯ ಅನ್ನೋದಾದ ಬೇರೆಗೆ ಮಲ್ಗರೆ ಆ ಶಕ್ತಿ ಇರ್ತಿದ ಅಗೊಂದಿರು ಭಾಗ್ಯ ನಿರ್ಧಾರ ನಮ್ಮ ಅಗ್ಲೆಗೆ ಐತೆ ಅನುಗ್ರಹ ಮಾಡಿಲ್ಲಕ ದೇವರನ್ನ ಪ್ರಾರ್ಥನೆ ಮುಖಾಂತರವಾದ ಅನುಗ್ರಹ ಮಲ್ಪ ಇಲ್ಲಕ ಐದು ವಿಶೇಷವಾದ ತುಲ್ಯನಂಚಿನ ಒಂಜಿ ಸ್ಥಾನಮಾನ ಎಂಚನಂದು ಪ್ರಾಪ್ತಿ ಆಪದ ಅಂಚನೆ ದೇವರೆಲ್ಲ ಒಂಜಿ ಸ್ಥಾನಮಾನ ಕೊಡುದು ಐದು ಆರಾಧನೆ ಮಲ್ಕೊಡು ಬಿಂಬಡು ದೇವರನ್ನ ಸ್ವರೂಪ ಇದನ್ನ ಲಕ್ಷ್ಮೀ ದೇವರ ಹೆಚ್ಚು ನಮ್ಗೆ ಗೊತ್ತಿದೆ ನಮ್ಮ ಲಕ್ಷ್ಮಿನ ತೂಕಿನ ಅಪ್ಪನ ಮುಖಾಂತರವಾದ ಮಗ ನಮ್ಗೆ ಹೆಚ್ಚು ಅಪ್ಪನೇ ಮಹಾಲಕ್ಷ್ಮಿ ಅಂತ ಅವಾಗ ನಮ್ಮ ದೇವರನ್ನ ಸ್ವರೂಪಡು ಲಕ್ಷ್ಮಿನ ಆ ಬಿಂಬ ಮಧ್ಯದ ಸ್ವರೂಪಡು ಅಂಚನೆ ಇರ್ತಾವಾಗ ಆ ಸ್ವರೂಪ ಹೊರಡು ತೋರುವುದು ನಾನು ಐದಾದ ಹಂಡ ಒಂದು ದೀಪನ ಬೆಳಗಾದ ಅಲಂಕಾರ ಸ್ವರೂಪಿಯಾದ ಆ ದೀಪದ ಬೆಳಕು ನಮ್ಮದು ಐವಕ್ಕ ಕಡೆಯ ಕಾಲದಲ್ಲಿ ಕಲಶ ನಮ್ಮ ಪ್ರತಿಷ್ಠಾಪನೆ ಆ ಕಲಶವನ್ನು ನಂಚಿನ ಮಂಗಳ ದ್ರವ್ಯ ಆ ಕಲಶದ ಗಂಧಾಭಾಗಿ ದೇವರಿನ ಆರಾಧನೆ ಮಾಡಿಕೊಂಡು ಷೋಡಶೋಪಚಾರ ಮುಖಾಂತರವಾದ ಆರಾಧನೆ ಸ್ಮರಣೆ ಮಾಡಿಕೊಂಡು ಅಂಚನೆ ಆನ ಪೀಠ ಪೂಜೆ ನವಶಕ್ತಿ ಧ್ಯಾನ ಶ್ಲೋಕನ ಪೂರ್ವವನ್ನು ಅಂಜನೆ ಅಷ್ಟೋತ್ತರ ಶತನಾಮ ಪೂರ್ವಕವಾದ ಯಥಾಶಕ್ತಿ ಕುಂಕುಮ ಅರ್ಚನೆ ಪೂರ್ವವನ್ನು ಆರಾಧನೆ ವಿಧಿವಿಧಾನ ಆ ವಿಧಿವಿಧಾನವನ್ನು ತೆಗೆದು ಬಂದುಕೊಂಡಾಗ ಪುಣ್ಯದ ಬಲ ಅದಕ್ಕೋಸ್ಕರವಾದ ಇಂಚ ಆರಾಧನೆ ಮಾಡಿಕೊಂಡು ಆರಾಧನೆ ಆ ರೀತಿಯ ಆರಾಧನೆ ಮಾಡಿಕೊಂಡು ಆ ಆರಾಧನೆ ನಮಗೆ ಅವು ಪೂರ ಫಲಪ್ರಾಪ್ತಿಯಾಗುವುದು
ತೆರೆದು ಬಂದ ಆಡ ಪುಣ್ಯದ ಫಲ ನಮಗೆ ಪ್ರಾಪ್ತಿಯಾಗುವುದು. ಅದಕ್ಕೋಸ್ಕರವಾಗಿ ಭಜನ ಸಂಕೀರ್ತನೆ ಎಲ್ಲ ತನ್ನ ಪುತ್ತನಾಗ ಭಜನೆ ಹೇಳ್ತಾರೆ ಗೊತ್ತುಂಟು ಐದು ಕಲ್ತೊಂದು ಹೆಚ್ಚ ಐದು ತೆರೆದು ಐದು ವಿಧಿ ವಿಧಾನವಾದ ಮೇಲೆ ನಮ್ಮ ತೆರೆಯೋದು ಅವಾಗ ದೇವರನ್ನೆಲ್ಲ ಆರಾಧನೆ ನಮ್ಮ ತೆರೆದು ಬಂದ ಪುಣ್ಯದ ಫಲ. ದೇವರನ್ನು ನಮ್ಮ ಜೀವನ ಇಲ್ಲ ಅಂತ ಹೇಳ್ತಾರೆ. ಜೀವನ ಕೊಡೋದು ನಮ್ಮ ಜೀವನ ಹೆಚ್ಚ ಬಂದು ತೆರೆಯೋದು ಎಂಚ ತೆರೆಯೋದು ಅವಾಗ ಇಷ್ಟಾರ್ಥ ನಮಗೆ ವಿಷ್ಣು ದೇವರೇ ಅಂಚನೆ ವಿಶೇಷವಾದ ವಿಘ್ನ ನಿವಾರಣೆ ಮಾಡಿಕೊಡುವುದು ನನ್ನ ಗಣಪತಿ ದೇವರೇ ಅಂಚನೆ ನಾವು ಭಗವಂತ ನಮ್ಮ ಆರಾಧನೆ ಮಾಡಿಕೊಡುವುದು ನನ್ನ ನವರಾತ್ರಿ ಒಂದು ದಿನ ದುರ್ಗಿನ ಆರಾಧನೆ ಅವಾಗ ಕಷ್ಟ ನಿವಾರಣೆ ಮಾಡೋದಕ್ಕೋಸ್ಕರವಾದ ಆ ದುರ್ಗಾದೇವಿ ಇವಾಗ ನಮ್ಮ ಪೂರ್ಣವಾದ ನಮ್ಮ ಜೀವನ ಬೆಳಕಿನ ಪ್ರಾಪ್ತಿಗೋಸ್ಕರವಾದ ದೀಪಾವಳಿ ಒಂದು ದಯವನ್ನು ನಾನು ಒಂದೊಂದು ರೀತಿಯ ಪರ್ವಲ ನನಗೆ ಜೀವನಕ್ಕೆ ಕುರಿತಿರುವ ಸೌಕರ್ಯವನ್ನು ಪಡೆಯಲಿಗೋಸ್ಕರವಾದ ಆರಾಧನೆ ಮಾಡ್ತಾರೆ. ಅವಾಗ ಪೂರ್ಣ ಪ್ರಮಾಣದ ಅನುಗ್ರಹ ನನಗೆ ಪ್ರಾಪ್ತಿಯಾಗುವುದು ಅಂತ ದೇವರೇ ಕೊಡುತ್ತಂತೆ ನರಮಾನಿದ್ದು ಸಾಧ್ಯ. ಅದಕ್ಕೋಸ್ಕರವಾದ ವಿಶೇಷವಾದ ಸುಮಂಗಲಿಯರು ಕೂಡ ಒಗ್ಗಟ್ಟಾಗುವುದು ಆ ವರಮಹಾಲಕ್ಷ್ಮಿ ವೃತನ ಆಚರಣೆ ಮತ್ತು ಆರಾಧನೆ ಮತ್ತು ಹಂಡ ಆಯ್ತ ಪರಿಪೂರ್ಣ ಫಲ ನಮಗೆ ಪ್ರಾಪ್ತಿ ಮಲ್ಪಾದಿನ ಶಾಸ್ತ್ರ ವಿಚಾರ ಕಷ್ಟ ದಾರಿದ್ರ್ಯ ಶಮನಿಕೊಂಡ ನಂಗೆ ಬರುವಂಚಿನ ದಾರಿದ್ರ್ಯ ಕೂಡ ದೂರ ಮಲ್ಪಾದ ನಂಗೆ ಸೌಭಾಗ್ಯನ ಅನುಗ್ರಹ ಮಲ್ಪಾದಿನ ಶಾಸ್ತ್ರ ವಿಚಾರ. ಐದು ವಿಶೇಷವಾದ ದೀಪನ ಬೆಳಗಾದ ದಯವನ್ನು ಅಂಡ ಮಲ್ಪನಂಚಿನ ಸತ್ಕರ್ಮ பொருளுடைய ಬೆಳಗುವುದು ಐಕ ದೇವರಿಂದ ಕೈ ಮುಗಿದು ದೀಪನ ಬೆಳಗಾಯಿತು ಶುರು. ಆ ಬೆಳಕದ ಪ್ರಮಾಣವಾಗಿ ಹೆಚ್ಚು ಪ್ರಕಾಶಮಾನವಾದ ಬೆಳಗುಂಡ ಆ ಬೆಳಕದ ಮುಖಾಂತರವಾದ ದೇವರನ್ನು ನಮಸ್ಮರಣೆ ನಮಕ್ಕೆ ಬೆಳಗ್ಗೆ ಒಂದು ಬೊರುಕುದ ಬೆಳಕುಂಟು ಬೆಳಕು ಬಂದಂತ ಸೂರ್ಯ ದೇವರ ಬೊರು ಆ ಬೊರುಕುದ ಜೆತುದು ಬೆಳವಲ್ಲಿ ಲಕ್ಕುಡು ಒಂದು ಲಕ್ಕ ಆ ಜೆತುದು ನನ್ನ ಪ್ರಯೋಜನ ಐತಿ ಲಕ್ಕದ ಮೀನು ದೇವರ ಬಗ್ಗೆ ಬೊರುಕುದಿದ್ದ ಇವಾಗ ದೇವರನ್ನ ಆರಾಧನೆ ಐಕೆ ನಮ್ಮ ಸತ್ಕರ್ಮಾನಗಳ ದೇವರನ್ನ ಬೊರುಕುಂದಿದ್ದು ಸೂರ್ಯ ದೇವರಲ್ಲಿ ಬರುವುದ ಬೆಳಕು ಕೊಡುವಾಗ ಆ ಬೆಳಕನ್ನು ನಮ್ಮ ಉಪಯೋಗ ಮಾಡ್ಬೋದು ನಂಗೆ ದಾದ ಸೌಭಾಗ್ಯ ಕೂಡ ಪೂರ ಪಡೆಯಲಿಗೋಸ್ಕರವಾಗಿ ಆ ಬೆಳಕನ್ನು ಕೊಡ್ತೀವಿ. ಕತ್ತಲೆಲ್ಲ ಇಲ್ಲದೆ ಸೇರುವ ಜಪ್ಪು ನಮ್ಮ ಬಕ್ಕ ನಂಗೆ ದಾಲ ಪಡೆಯಲು ಸಾಧ್ಯ ಇದೆ. ಅವಾಗ ಲಕ್ಕದ ದೇವರಿಗೆ ಬರುವುದಿದ್ದು ಐಪಕ್ಕ ನಮ್ಮ ದೇವರನ್ನ ನಮ್ಮ ಜೀವನದಾದ ಸೌಕರ್ಯ ಕೂಡ ಇವಾಗ ಅವು ಆರಂಭದ ಮೂರು ಜೀವನ ಬೆಳಗಾದ ಫಲನ ಮತ್ತೊಂದು ಪ್ರಾರಂಭ ಅವು ಪ್ರಾರಂಭದ ಮಧ್ಯಭಾಗದ ದೇವರಿಗೆ ನೈವೇದ್ಯನ ಸಮರ್ಪಣೆ ಮಾಡುವುದು ದೇವರನ್ನು ನಾಮಸ್ಮರಣೆ ಮಾಡುವುದರಿಂದ ಹೊರತು ಕಡೆಯ ಭಾಗ ಆಗುವುದನ್ನು ಫಲನ ಪ್ರಾರ್ಥನೆ ಮಾಡುವುದು ನಮ್ಮ ಕರ್ತವ್ಯನಾಗಿಲ್ಲದ ಒಂದು ಜಪ್ಪು ಅವ ಜಪ್ಪು ಫಲ ದೇವರಿಗೆ ಕೈ ಮುಗಿಯುವುದು ಐಗ ವಿಶೇಷವಾದ ಈಗ ಮಾತೆಲ್ಲ ಮಾತೆರೆ ಗಂಟೆ ಅವರು ಆ ವರಮಹಾಲಕ್ಷ್ಮಿ ದೇವಿಯನ್ನ ಪರಿಪೂರ್ಣ ವೃತಾಚರಣೆಯಿಂದ ಅವರ ಮಾತೆರೆಲ್ಲ ಈಗ ಪರಿಪೂರ್ಣ ಅನುಗ್ರಹ ಮಾಡುವಂತಹ ಉದ್ದೇಶರಿಗೊಂದು ಈ ಸ್ಥಳದ ನಿರಂತರವಾದ ಆ ಸೇವೆಯನ್ನು ಮಾಡ್ಕೊಂಡಿದ್ದಾರೆ. ಒಂದು ಕಾಲಡು ಮಸ್ತ್ ಕಷ್ಟ ಬರ್ತದೆ ಮಲ್ಪೆ ರಾವಂದಿತ್ತು ಆ ಸೇವೆನ ಮಲ್ಪರೆ ಅನುಭವಿತ್ತು ದಾಯ ಅನುಭವಿಸಿ ನಂಪ ಮಾತಿನ ಅಂಚಿನ ಪಾಪಕರ್ಮಗಳು ಜಾಸ್ತಿ ತಿನ್ನಿಂದವರ ಆ ಪಾಪಕರ್ಮಗಳು ನಮಗೆ ತೆರೆಯಲಿಗೋಸ್ಕರವಾದ ಅಂಚಿನ ಕಷ್ಟ ನಾಚಿ ಕೊರಿಯ ಇಲ್ಲಡು ಗುರಿಯ ಕೈ ಮುಗಿಯ ಹೊರಂದೇಟು ಮುಕ್ತಿಗೊಲ್ಲ ದೇವರೇ ಆ ಮುಕ್ತಿನ ನಮ್ಗೆ ಕೊರ್ರೆಗೋಸ್ಕರವಾದ ನಮ್ಮ ಪ್ರಾರ್ಥನೆಗೆ ದೇವರು ಮೆಚ್ಚಿದ್ದು ಕಾಲ ಕಾಲದಂತೆ ಸೇವೆ ಮಲ್ಪರೆ ಬಿಡುಗಡೆ ಆದಾದ ನನ್ನ ದೇವರ ಅನುಗ್ರಹ ಪ್ರಾಪ್ತಿಯ ಅವಾಗ ಇಂಥ ಪೂರ ಕೆಲವು ಕೂಡ ವಿಘ್ನಲು ಬರ್ಬೋದು ಆ ವಿಘ್ನಲು ಬಂದಾಗಲ್ಲ ನನಗೆ ಒಂದು ಅನುಗ್ರಹ ಸಿಕ್ಕಿದೆ ಮಲ್ಪರೆ ಇದು ಮಾತಲ್ಲಿಲ್ಲ ದೇವರು ಅವಾಗ ನಮ್ಮ ಅಯ್ಯೋ ನನ್ನ ಎಲ್ಲ ನಿಧಾನ ಮಲ್ಪನಪ್ಪ ಅಂಡ ಎಂಕ್ಲಿಗೆ 10 ಜನ ಒಗ್ಗಟ್ಟಿಗೆ ಮಲ್ಪನಂಚಿನ ಸತ್ಕರ್ಮ ಮಾತ್ರ ಇನ್ನು ಅಂಡ ಎಂಕ್ಲಿಗೆ 10 ಜನ ಒಗ್ಗಟ್ಟಿಗೆ ಮಲ್ಪನಂಚಿನ ಸತ್ಕರ್ಮ ಮಾತ್ರ ಇನ್ನು ಪುದರ್ವಾದ ಸ್ಮರಣೆ ಮಾಡ್ತದೆ ಯಾನ ನಿಗ್ಲಕನೆ ಮನುಷ್ಯನೇ ದೇವರ ಆ ಸತ್ಕರ್ಮ ಬೇರೆ ಗುರುಕುಲ ಉಪದೇಶ ಕೊಟ್ಟಿದ್ದವರ ಆ ಸತ್ಕರ್ಮ ಭಕ್ತಿ ಶುದ್ಧಾಪೂರ್ವಕವಾದ ನಮ್ಮ ಮಾತ ಯಾನ ನಿಗ್ಲೊಟ್ಟಿಗೆ ಸೇರಿ ಅರ್ಪಣೆ ಮಾಡ್ತದ ಆ ಸೇವೆನ ಸ್ವೀಕಾರ ಅಂತಂದು ಆ ವರಮಹಾಲಕ್ಷ್ಮಿ ದೇವಿಯನ್ನ ಕೃತಜ್ಞ ಅವರ ದಾದಪೂರ ಫಲ ನಮ್ಮ ಬಂದಿರ ಆ ಫಲ ಪೂರ ನಿಗ್ಲೆ ಮಾತೆರೆಗೆ ಒದಗಾದ ಮರಡು ಮಾತೆರ್ನ ಕುಟುಂಬಗಳ ಮಾತೆರ್ನ ಸಂಸಾರಗಳ ಮಾತೆರ್ನ ವ್ಯವಹಾರಗಳ ಉಪ್ಪುನಂಚಿನ ಸ್ಥಳಗಳ ಸಂಚಾರಗಳ ಊಲ ವಿಘ್ನಲು ಬರದಿರಗ ಮಾತೆರೆನ ಪೊರುಳ ನಂದಾದೀಪದಲಗ ಸೂರ್ಯದೇವರನ್ನ ಕೊಡು ಸೌಕರ್ಯನ ಪ್ರಾಪ್ತಿ ಮಲ್ಪಾಗ ಕುಡಿದು ನನ್ನ ಮಿತ್ತಗಿಲ್ಲ ಈ ಸ್ಥಳಕ್ಕೆ ಆ ದೇವಿನ ಸೇವೆ ಮಲ್ಪುನಂಚಿನ ಯೋಗವಾಕ್ಯ ಮಾತೆರೆಗಳ ಅನುಗ್ರಹ ಮಾಡು ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಆಯುಷ್ಯ ಸಂಪತ್ತದ ಜೀವನ ದೇವರು ಒದಗಾದ ಬರಡು ಬಂಡದು ಪೂಜಾ ಪ್ರಸನ್ನ ಕಾಲಡು ಆ ವರಮಹಾಲಕ್ಷ್ಮಿ ದೇವಿರಡ ಅಂಚನೆ ಈ ಸ್ಥಳಕ್ಕೆ ಸಂಬಂಧಪಟ್ಟಿನ ಗ್ರಾಮ ದೇವಿರಡ ಮೂಲ ಆರಾಧನೆ ಮಲ್ಪನಂಚಿನ ದೇವಿರಡ ಹೀಗೆ ಮಾತೆರ್ನಲ ಸಂಸಾರದ ಕುಟುಂಬದ ದೈವ ದೇವಿರಡ ನಮ್ಮ ದೇವಿರಡ ಭಕ್ತಿ ಶುದ್ಧಾಪರವಾದ ಮಾತೆರ್ಲ ಒಗ್ಗಟ್ಟಾದೊಂದು ಪ್ರಾರ್ಥನೆ ಮಾಡ್ಕೊಂಡು ವರಮಹಾಲಕ್ಷ್ಮಿ ದೇವತಾಭ್ಯೋ ನಮಃ ಪ್ರಸನ್ನಕಾಲೇ ಮನಸೋ ವಿಟ್ಟ ಪ್ರಾರ್ಥನಾ ಸಮರ್ಪಯಾಮಿ ಗೋವಿಂದಾನಿ ಗೋವಿಂದ ಓಂ ವಸ್ಮಾಸನೆ ಮನ್ಮಥರೆ ಸರ್ವಲೋಕೇಕಪೂಜಿತೆ
ಪ್ರಾರ್ಥನೆ ಬ್ರಹ್ಮಾರ್ಪಣ ಅಂತ ನಮ್ಮದು ಮನುಷ್ಯ ತಪ್ಪು ನಡೆದಿತ್ತು ಈ ಮಂತ್ರ ಕ್ಷಮಾಪಣೆ ಮಾಡಿ ಈ ಮಂತ್ರ ಮನೆ ಬಂದು ನಗಬಹುದು ತೀರ್ಥ ಪ್ರಸಾದ ಮಾತೆಲ್ಲ ಎದುರು ಬಲೆ ಅವ ಬಲೆ ಅಲ್ಪಾಹಾರ